ಸಮಾಧಾನದ ಇರೋ ಕೃಷ್ಣ. ನಾ ಕೇಳ್ತೀನಿ ಅಪ್ಪನ, ಅದು ಸಮಾಧಾನದ ಇರೋ ಕೇಳ್ತೀನಿ. ಅಪ್ಪ ಹೋರಿಸತ್ತ ಸುಳ್ಳು ಹೇಳಿದಿ, ನಮ್ ಎಲ್ಲಾರು ಹೋರಿಸತ್ತ ನಂಬಿಸಿದಿ ನೀನ. ಅಷ್ಟು ಹೊಟ್ಟೆ ಕಿಚ್ಚುತ್ತೆ ನಿಂಗ ಆ ಹೋರಿ ಮೇಲೆ. ಆ ಹೋರಿ ಮುಖ ನೋಡಕ್ ಸಹಿತ ಬಿಡ್ಲಿಲ್ಲಲ್ಲ ನೀ ನಮ್ಮನ್ನ. ಎಲ್ಲ ಮಾಡಿದ್ದು ನಾನು ನಿನಗೋಸ್ಕರನ. ಅದನ್ನ ಒಂದ್ ಸ್ವಲ್ಪ ಅರ್ಥ ಮಾಡಿಕೆರವ ನೀನು. ಯಾಕಂತಂದ್ರ ಅವ ವಾರದಾಗ 2 ಸತ ನಿನ್ನ ನೋಡಕ್ ಬರ್ತಿದ್ದ, ಆ ಹೋರಿ ನೋಡಕ್ ಬರಾಕತ್ತಿದ್ದಿಲ್ಲ. ನೆನಪಿಟ್ಟಗ ನನಗೆ ನಿಮ್ಮ ಇಬ್ಬರ ವಿಷಯ ಮೊದ್ಲ ಗೊತ್ತಿತ್ತು. ನನ್ನ ಮಗಳು ಬೇರೆದವನ ಜೊತೆಗೆ ಅಡ್ಡಾಡ್ಬೇಕಂದ್ರೆ ನನಗೆ ಎಷ್ಟು ನೋವಾಕತಿ. ನೀನು ನನಗೆ 10 ಮಗಳದಿದಿ. ಅವನಿಗೆ ಹೋರಿ ಅಂದ್ರೆ ಜೀವ, ನಿನಗ ಅವನ ಮೇಲೆ ಜೀವ, ನನಗ ನಿನ್ನ ಮ್ಯಾಲ ಜೀವ ಬೇ. ನಿನ್ನ ಬಿಟ್ರ ನನಗೆ ಯಾರದರ ಬೇವ, ನನಗೆ ಯಾರದರ ನಿನ್ನ ಬಿಟ್ರ. ಅದಕ್ಕ ಹೋರಿಗೆ ವಿಷ ಹಾಕಿ ನನ್ ಸುಳ್ಳು ಹೇಳಿ ದೊಡ್ಡ ನಾಟಕ ಮಾಡಿ ದೊಡ್ಡ ಮನುಷ್ಯ ಅನ್ಸ್ಕೊಂಡ್ಬಿಟ್ಟೆ ನೀನ. ವಿಷ ಹಾಕಷ್ಟು ಕಟಕಲ್ಲ ಬೇವ ನಿಮ್ಮಪ್ಪ, ಕಟಕಲ್ಲ. ಒಂದು ಕ್ಷಣ ನಿನ್ನ ಮಗಳ ಬಿಡು ಅಂದ್ರೆ ಬಿಟ್ಬಿಡ್ತಿದ್ದಾನೆ. ಆದ್ರೆ ನಮ್ಮಿಬ್ರು ಪ್ರೀತಿ ಸಲುವಾಗಿ ಆ ಎತ್ತಿಗೆ ವಿಷ ಹಾಕಕ್ ನೋಡಿದಲ್ಲ. ಅವ ಹೇಳಿದ್ರಾಗು ಕರೇನೇ ಐತಪ್ಪ. ಇಲ್ಲ ನೀನು ಎತ್ತ ಸಾಯ್ಸಕ್ ಅಷ್ಟ ನೋಡ್ಲಿಲ್ಲ, ನಮ್ಮಿಬ್ರು ಪ್ರೀತಿನ ಸಾಯ್ಸಕ್ ನೋಡಿದಿ. ನೀನ್ ನಾವ್ ಇಷ್ಟಪಟ್ಟೆ ನಾನು ಒಂದೇ ರೀಸನ್ ನನಗೆ ಏನಾರ ಸಾಯಿಸ್ತಾನೆ ನಾ ಏನ್ ಅನ್ಕೋತಿರ್ಲಿಲ್ಲ. ಆ ಏನು ಗೊತ್ತಿಲ್ಲ ಅದು ಮೂಕ ಪ್ರಾಣಿ ಸಾಯಿಸ್ತಾನೆ ಸುಳ್ಳು ಹೇಳಿದಲ್ಲ. ನೀ ಇಷ್ಟು ಕೇಳ್ ಮಟ್ಟಿಗೆ ಹೇಳ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲ. ನಮ್ಮಿಬ್ರು ಪ್ರೀತಿ ಸಂಬಂಧ ಮತ್ತೊಂದು ಜೀವ ಹೋಗತಿ ಅಂದ್ರ ನನಗಂತ ಪ್ರೀತಿನ ಬೇಡ.